ಮಂಜುನಾಥನ ಜೊತೆ ಚೆಲ್ಲಾಟವಾಡಬಾರದು ಅನ್ನೋದು ಅನುಭವಕ್ಕೆ ಬಂದಿದೆ ಮಂಜುನಾಥನ ನ್ಯಾಯಪೀಠದಲ್ಲಿ ಯಾರೇ ತಪ್ಪು ಮಾಡಿದ್ರೆ ಯಾರನ್ನೂ ಬಿಡಲ್ಲ ಸಿದ್ದರಾಮಯ್ಯ ಹಾಗೂ ಯಡಿಯೂರಪ್ಪರಿಗೆ ಪರೋಕ್ಷ ಟಾಂಗ್ ಕೊಟ್ಟಿದ್ದಾರೆ ಸಿಎಂ ಕುಮಾರಸ್ವಾಮಿ ಈ ಮಾತನ್ನ ಹೇಳಿರೋದು ಸಿಎಂ ಕುಮಾರಸ್ವಾಮಿ ಮಂಜುನಾಥನ ಜೊತೆ ಚೆಲ್ಲಾಟ ಆಡಬಾರದು ಅನ್ನೋದು ಅನುಭವಕ್ಕೆ ಬಂದಿದೆ ಮಂಜುನಾಥನ ನ್ಯಾಯಪೀಠದಲ್ಲಿ ಯಾರೇ ತಪ್ಪು ಮಾಡಲಿ ಯಾರನ್ನೂ ಬಿಡಲ್ಲ ಸಿದ್ದರಾಮಯ್ಯ ಹಾಗೂ ಯಡಿಯೂರಪ್ಪರಿಗೆ ಪರೋಕ್ಷ ಟಾಂಗ್ ಅನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಈ ಮಾತನ್ನ ಹೇಳೋದ್ರ ಮೂಲಕ ಮಂಜುನಾಥನ ಜೊತೆ ಚೆಲ್ಲಾಟ ಆಡಬಾರದು ಅನ್ನೋದು ಅನುಭವಕ್ಕೆ ಬಂದಿದೆ ಮಂಜುನಾಥನ ನ್ಯಾಯಪೀಠದಲ್ಲಿ ಯಾರೇ ತಪ್ಪು ಮಾಡಿದರೂ ಕೂಡ ಯಾರನ್ನು ಬಿಡೋದಿಲ್ಲ ಆ ಭಗವಂತ 12 ವರ್ಷಗಳ ಹಿಂದೆ ನನ್ನಿಂದಲೂ ಕೂಡ ಈ ಕ್ಷೇತ್ರಕ್ಕೆ ಕೆಲವು ಅಪಚಾರವಾಗಿದೆ ರಾಜಕೀಯ ಸನ್ನಿವೇಶದಲ್ಲಿ ನಮಗೆ ಅರಿವಿಲ್ಲದೆ ಕೆಲವು ಅಪಚಾರ ಆಗಿದೆ ಅನ್ನುವಂತ ಮಾತನ್ನ ಸಿಎಂ ಕುಮಾರಸ್ವಾಮಿ ಹೇಳಿದ್ದಾರೆ ಆವತ್ತು ನಾನು ಕೂಡ ರಾಜಕೀಯ ಸನ್ನಿವೇಶಕ್ಕೆ ಶ್ರೀ ಮಂಜುನಾಥನನ್ನ ಎಳೆದಿದ್ದೆ ಅನ್ನೋ ವಿಚಾರವನ್ನ ಮತ್ತೆ ಇಲ್ಲಿ ಮಾತನಾಡಿದ್ದಾರೆ 12 ವರ್ಷಗಳ ಹಿಂದೆ ನನ್ನಿಂದಲೂ ಈ ಕ್ಷೇತ್ರಕ್ಕೆ ಕೆಲವು ಅಪಚಾರವಾಗಿದೆ ಅನ್ನುವಂತ ಮಾತನ್ನ ಸಿಎಂ ಕುಮಾರಸ್ವಾಮಿ ಹೇಳಿದ್ದಾರೆ ಇದು ಇಂದಿನ ಮಾತಲ್ಲ ಈ ಹಿಂದೆ ಆಣೆ ಪ್ರಮಾಣದ ರಾಜಕೀಯ ಬಹಳ ದೊಡ್ಡ ಮಟ್ಟದಲ್ಲಿ ನಡೆದಿತ್ತು ಆ ಸನ್ನಿವೇಶವನ್ನ ಈಗ ನೆನಪಿಸಿಕೊಂಡಿದ್ದಾರೆ ಸಿಎಂ ಕುಮಾರಸ್ವಾಮಿ 12 ವರ್ಷಗಳ ಹಿಂದೆ ನನ್ನಿಂದಲೂ ಕೆಲವು ಅಪಚಾರಗಳಾಗಿದೆ ಹಿಂದೆ ರಾಜಕಾರಣದಲ್ಲಿ ನಡೆದಂತ ಕೆಲವು ಪ್ರಕ್ರಿಯೆಗಳಲ್ಲಿ ನಮ್ಮ ತಪ್ಪಿನಿಂದಲೋ ನಮಗೆ ಅರಿವಿಲ್ಲದೇನು ನಾವು ರಾಜಕಾರಣಿಗಳು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನ ಎಳೆದಂತ ಒಂದು ಪ್ರಸಂಗ ಬಹುಶಃ ನಮ್ಮ ಜೀವನದಲ್ಲಿ ನಾವು ಯಾರು ಮರೆಯಲಿಕ್ಕೆ ಆಗದೇ ಇರತಕ್ಕಂತ ನನ್ನ ಜೀವನದಲ್ಲಿ ಅತ್ಯಂತ ಒಂದು ಘಟನೆ ಅಂತಕ್ಕಂಥದ್ದನ್ನ ಇವತ್ತು ಸ್ಮರಿಸಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮುಂದೆ ಬಹುಶಃ ನಾವೇನಾದರೂ ಅಪಚಾರವನ್ನ ಎಸಗಿದ್ರೆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಷ್ಟು ಸ್ವರೂಪವಾಗಿ ಯಾರನ್ನೂ ಬಿಡದೆ ಅದು ರಾಜ್ಯದ ದೊಡ್ಡ ಮಟ್ಟದ ಸ್ಥಾನಮಾನಗಳನ್ನ ಹೊಂದಿರಲಿ ನಾಡಿನ ಒಂದು ಸಾಮಾನ್ಯ ಪ್ರಜೆಯಲ್ಲಿ ಎಲ್ಲರ ಒಂದು ನಡವಳಿಕೆಯನ್ನ ಮೌನವಾಗಿ ಅಲ್ಲಿ ಆ ಒಂದು ಕ್ಷೇತ್ರದಲ್ಲಿ ಕೂತು ಕಾಣತಕ್ಕಂತ ಮತ್ತು ಯಾರಿಗೆ ಯಾವ ಒಂದು ಆಶೀರ್ವಾದಗಳನ್ನ ಆ ಸ್ವಾಮಿ ಕರುಣಿಸಬೇಕು ಅಂತಕ್ಕಂಥದ್ದನ್ನ ಆ ಒಂದು ಸ್ಥಳದಲ್ಲಿ ಕೂತು ನಮ್ಮೆಲ್ಲರನ್ನ ಇವತ್ತು ನಮ್ಮ ನಡವಳಿಕೆಗಳನ್ನ ಗಮನಿಸ್ತಕ್ಕಂತ ಆ ಸ್ವಾಮಿಯ ಜೊತೆ ನಾವು ಯಾರು ಚೆಲ್ಲಾಟ ಆಡಬಾರದು ಅಂತಕ್ಕಂಥದ್ದು ನನಗೂ ಇರೋ ಒಂದು ಕಡೆ ಅನುಭವ ಆಗಿರ್ತದನ್ನ ಕೇಳಿ ಬಯಸ್ತಾ ಇದ್ದೇನೆ ಬಹುಶಃ 12 ವರ್ಷಗಳ ಹಿಂದೆ ನನ್ನಿಂದಲೂ ಕೆಲವು ಅಪಚಾರಗಳಾಗಿದ್ದಾರೆ ಹಿಂದೆ ರಾಜಕಾರಣದಲ್ಲಿ ನಡೆದಂತ ಕೆಲವು ಪ್ರಕ್ರಿಯೆಗಳಲ್ಲಿ ನಮ್ಮ ತಪ್ಪಿನಿಂದಲೋ ನಮಗೆ ಅರಿವಿಲ್ಲದೇನು ನಾವು ರಾಜಕಾರಣಿಗಳು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನ ಎಳೆದಂತ ಒಂದು ಪ್ರಸಂಗ ಬಹುಶಃ ನಮ್ಮ ಜೀವನದಲ್ಲಿ ನಾವು ಯಾರು ಮರೆಯಲಿಕ್ಕೆ ಆಗದೇ ಇರತಕ್ಕಂತ ನನ್ನ ಜೀವನದಲ್ಲಿ ಅತ್ಯಂತ ಒಂದು ಘಟನೆ ಅಂತಕ್ಕಂಥದ್ದನ್ನ ಇವತ್ತು ಸ್ಮರಿಸಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮುಂದೆ ಬಹುಶಃ ನಾವೇನಾದರೂ ಅಪಚಾರವನ್ನ ಎಸಗಿದ್ರೆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಷ್ಟು ಸ್ವರೂಪವಾಗಿ ಯಾರನ್ನೂ ಬಿಡದೆ ಅದು ರಾಜ್ಯದ ದೊಡ್ಡ ಮಟ್ಟದ ಸ್ಥಾನಮಾನಗಳನ್ನ ಹೊಂದಿರಲಿ ನಾಡಿನ ಒಂದು ಸಾಮಾನ್ಯ ಪ್ರಜೆಯಲ್ಲಿ ಎಲ್ಲರ ಒಂದು ನಡವಳಿಕೆಯನ್ನ ಮೌನವಾಗಿ ಅಲ್ಲಿ ಆ ಒಂದು ಕ್ಷೇತ್ರದಲ್ಲಿ ಕೂತು ಕಾಣ್ತಕ್ಕಂತ ಮತ್ತು ಯಾರಿಗೆ ಯಾವ ಒಂದು ಆಶೀರ್ವಾದಗಳನ್ನ ಆ ಸ್ವಾಮಿ ಕರುಣಿಸಬೇಕು ಅಂತಕ್ಕಂಥದ್ದನ್ನ ಆ ಒಂದು ಸ್ಥಳದಲ್ಲಿ ಕೂತು ನಮ್ಮೆಲ್ಲರನ್ನ ಇವತ್ತು ನಮ್ಮ ನಡವಳಿಕೆಗಳನ್ನ ಗಮನಿಸ್ತಕ್ಕಂತ ಆ ಸ್ವಾಮಿಯ ಜೊತೆ ನಾವ್ಯಾರು ಚೆಲ್ಲಾಟ ಆಡಬಾರದು ಅಂತಕ್ಕಂಥದ್ದು ನನಗೂ ಇರೋ ಒಂದು ಕಡೆ ಅನುಭವ ಆಗಿರ್ತದನ್ನ ಕೇಳಿ ಬಯಸ್ತಾ ಇದ್ದೇನೆ.